जून 28 ರಂದೇ ಶಾಸಕ ಜಮೀರ್ ಗೆ ಇಡಿ ಅಧಿಕಾರಿಗಳು ಒಂದು ನೋಟಿಸ್ ಅನ್ನು ಕೊಟ್ಟಿದ್ರು ಜಾರಿ ನಿರ್ದೇಶನಾಲಯದ ನೋಟಿಸ್ ಅನ್ನು ಜಮೀರ್ ಅಹಮದ್ ಖಾನ್ ನಿರಾಕರಿಸಿದ್ರು ನೋಟಿಸ್ ಪಡೆಯದೆ ಮುಂಡಾಟವನ್ನ ಮಾಡಿದ್ರು ನೋಟಿಸ್ ಅನ್ನು ಪಡೆಯಲೇ ಇಲ್ಲ ಪಡ್ಕೊಳ್ಳೇ ಇಲ್ಲ ನೋಟಿಸ್ ನ ಮನೆ ಬಾಗಿಲಲ್ಲಿ ಅಧಿಕಾರಿಗಳನ್ನು ಅರ್ಧ ಗಂಟೆ ಕಾಯಿಸಿದ್ರು ಮನೆ ಬಾಗಿಲಲ್ಲಿ ಕಾಯಿಸಿದ್ರು ಅರ್ಧ ಗಂಟೆ ಆ ನಂತರ ಲೋಕಲ್ ಪೊಲೀಸರು ಬಂದ ನಂತರ ನೋಟಿಸ್ ಅನ್ನು ಪಡ್ಕೊಂಡಿದ್ರು 2019 ಜುಲೈನಲ್ಲಿ ಮೊದಲ ಬಾರಿ ಜಮೀರ್ ವಿಚಾರಣೆನ ನಡೆಸಿತ್ತು ಇಡಿ ಐಎಂಎ ಮಾಲೀಕ ಮನ್ಸೂರ್ ಅಲಿ ಖಾನ್ ಗೆ ನಿವೇಶನ ಮಾರಿದ್ರು ಜಮೀರ್ ಅಹಮದ್ ಖಾನ್ ಈ ವ್ಯವಹಾರ ಲೀಗಲ್ ಅಂತ ಸಮಜಾಯಿಷಿಯನ್ನ ಕೂಡ ನೀಡಿದ್ರು ಜಮೀರ್ ಅಹಮದ್ ಖಾನ್ ಅದಾದ ನಂತರ ಮತ್ತೆ ಎರಡು ಬಾರಿ ಜಮೀನ್ ವಿಚಾರಣೆಯನ್ನ ನಡೆಸಲಾಗಿತ್ತು ಇಬಗೆನಷ್ಟು ಡೀಟೇಲ್ಸ್ ಅನ್ನು ನೀಡುತ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ಶಶಿಧರ್ ನೇರ ಸಂಪರ್ಕದಲ್ಲಿ ಇದ್ದಾರೆ ಶಶಿಧರ್ ನಾವು ಅವರ ಬಂಗಲೆನ ನೋಡ್ತಾ ಇದ್ದೀವಿ ಜಮೀರ್ ಅಹಮದ್ ಖಾನ್ ಅವರ ಬಂಗಲೆ ಮತ್ತೆ ಅವರ ವ್ಯವಹಾರಗಳು ಕೂಡ ಸಾಕಷ್ಟಿವೆ ಬೇರೆ ಬೇರೆ ವ್ಯವಹಾರಗಳು ಐಎಂಎ ವಿಚಾರದಲ್ಲಿ ಅವರನ್ನು ಒಂದು ಬಾರಿ ಇಡಿ ಅಧಿಕಾರಿಗಳು ವಿಚಾರಣೆಯನ್ನು ಕೂಡ ನಡೆಸಿದ್ರು ಈಗ ಅಲ್ಲಿ ಮತ್ತೆ ಇಡಿ ಅಲ್ಲಿ ರೇಡ್ ಅನ್ನು ಮಾಡಿದೆ ಅವರ ಬಂಗಲೆನ ನೋಡ್ತಾ ಇದ್ದರು ಕೂಡ ಯಾವ ಅರಮನೆಯು ಕೂಡ कमी अंत वो बंगल इतचे गृह प्रवेश हिन्न नोड़ता हमारे यीतिया हिन्न जमीर अहमद खान शशिधर प्रमुख कड़े जमीर अहमद खान सरकार मत इडी अधिकारी कड़े तम तेरी कटे तेरह वंचने के अंत हंतलू कूड़ा कड़े सरकार के वंचने स्पष्ट गोत है या रिचमंड रस्ते सुमार 14 सवि चदर बेले बड़ा आस्ति अब प्रमुख कोटि रूपये बेले बड़े अद्वान केवल मनसूर ईएमए मुख्यस्थर मनसूर खान केवल 8 कोटि रूपये माराटे नोड़े तेरह कोटि रूपये अग्रिमेंट अग्रिमेंट सरकार के 80 कोटि स्टांप नकली बीजेपी मुखंड एन आर रमेश चुनाव आयोग के दूर मनसून कार जमीन खरीदी बेलू चुनाव आयोग के संबंध चुनाव चुनाव अदे रीति आगता है रोशन बेग साहेब रोशन बेग अदे रीति इवर्ग आवत्तर राजकीय तंत्र जमीर बैठे तुम आप्त गई मनसूर मत जमीर ओडनाट हे व्यवहार सर या साकु कौट्यां रूपये क्या पड़क आरोप निज बर तनिखे नडसिबी ताणे तक ना स्न रिक्वेस्ट ताणे तक कईवाड़े रोशन बेगवर्ग अरेस्ट रीति इवर्गू मोदे बिटारे कईवाड़ इला तनिखे नंदू बरत आफीसर केस ऐन तनिखे मोतर तनिखेन कल्स तनिखे अरेस्ट नन प्रश्ने मनसूर अली खान जमीर नदी संबंध व्यवहार रीति व्यवहार सर सर निम्स हेल्ती संपर्क ऐन अंत ननू गरीना मुंचे ना आगता जो सर मेले अंत यू नानु नोड़ जमीर बीतव सर इतचे कार्यक्रम क्या कंत कंते हण सवि लक्ष को आंत हण्ले को अस्ट चाहिए सहसक आगता यार नम बीजेपी सहसक आयता अदे माता इला सेंट्रल सरकार इतने बारे सरकार यार बेता मट हाको सहज इत राजकीय जमीर अहमद आगे फैमिली फस्ट आफीसर मोबाइल आफ्तर लाख बरबार्ड महिता रईट्स रईट्स तनिखे नडसा सत्य ऐन दिवस बैल आगे मन रातक मन ना गंटे और मन हूँ ना मन हे बेगे तक गोतो अदेल फोन स्विच आफ अदे नम पी एलाता टीवी नोड़ बंदी ना बंदी यातक राज्य में 124 क्षेत्र यार ना एम एल ए बड़ी सहाय मे अलवा अब कॉविड मनुष्यता बोदायतु
ಇದು ಸರ್ಕಾರ ಫೇಲ್ಯೂರ್ ಆಗಿದೆ ಫೇಲ್ಯೂರ್ ಆಗಿದ್ದಕ್ಕೋಸ್ಕರ ಒಂದು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಜನರಿಗೆ ಸಹಾಯ ಮಾಡೋರು ಗಂಟೆ ಗಂಟೆ ಹಣವನ್ನು ಕೊಡುವಾಗ ಅದಕ್ಕೆ ಲೆಕ್ಕ ಕೊಡಬೇಕು ಅನ್ನುವಂಥದ್ದು ಇರುವಂತಹ ಐಟಿ ಕ್ಲಿಯರ್ ಇದೆ ಎಲ್ಲ ರೀತಿಯಲ್ಲಿ ಕ್ಲಿಯರ್ ಇದೆ ಅವರದು ಬಸ್ಗಳು ಇದೆ ನ್ಯಾಷನಲ್ ಒಂದು ಬಸ್ ಅಂತ ಅಷ್ಟೇ ಇಲ್ಲ ಇವರು ಬಂದು ಹಸ್ತಾ ಇದ್ದಾರೆ ಅದಕ್ಕೆ ನಾವು ಜೊತೆಗಿದ್ದೀವಿ ಎಲ್ಲ ಚಾಮರಾಜಪೇಟೆ ಅವರು ಒಂದೇ ಕಮ್ಯುನಿಟಿಗೆ ಸೀಮಿತ ಇಲ್ಲ ಅದು ಎಲ್ಲ ಕಮ್ಯುನಿಟಿಗೆ ನೀವು ನೋಡಿರಬಹುದು ಎಲ್ಲ ಫಂಕ್ಷನ್ ಅಲ್ಲಿ ಎಲ್ಲ ಕಮ್ಯುನಿಟಿಗೆ ಸೇರಿಸಿ ಮನೆ ಮನೆಗೆ 60,000 ರೇಷನ್ ಕಿಟ್ ಹೋದ ವರ್ಷ ಕೊಟ್ಟಿ ಒಂದು 500 ಚಿಲ್ಲರೆ ಮಣ್ಣ ಮಾಡಿದೀವಿ ಅದು ಹಿಂದೂ ಇರಬಹುದು ಮುಸ್ಲಿಂ ಇರಬಹುದು ಅವರ ಧರ್ಮ ಸಂಸ್ಕೃತಿ ಪ್ರಕಾರ ನಾವು ಅವರು ಎಲ್ಲ ಸೇರ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ ಸರ್ ಈಗ ಅವರು ಸೈಟ್ ಮಾರಾಟ ಮಾಡ್ತಾರೆ ಅನ್ನುವಂತ ಮಂಜೂರಿಗೆ ಅದು ಕೇವಲ ಕಡಿಮೆ ಬೆಲೆ ಸೈಟ್ ಅನ್ನು ಹೆಚ್ಚು ಬೆಲೆಗೆ ತೋರಿಸೋ ಮೂಲಕ ಅದನ್ನ जमीन लक्ष रूपाय लाभ बेड़वा आ रीति तक लाभ अद्रेनिस तक मनसूर स्टेटमेंट इतने रोशन बेगो अरेस्ट इवर्गू अरेस्ट आवर अरे मनसूर मुंदे मुझे कुछ मतलब आवते कल्सकोट मनसूर अली खान दुड हगरण अद्क सरकार तनिखे नडस्ता है सेंट्रल तनिखे नड़ीता है चूर महिति अपि तपि आगिबू बंदर के बिड़ो ना सत्य बाहल आगे सर नानी सर सुप्रीम कोर्ट आदेश को तनिखे नडस नोटिस को अरेस्ट नोटिस को पोलिस नोटिस आ रीति सेंट्रल सुप्रीम कोर्ट आदेश प्रकार संविधान ऐन माता नोटिस कल्सुद्ध जन प्रतिनिधि सर नन के ईटी प्रॉब्लम का ईटी प्रॉब्लम काडी अधिकारी कनेक्शन विद एम ए केस स्पेसिफिक तनिखे नड़ी सर तनिखे नड़ती सर सत्य अंत दिवस बयाल आगे अद नानी नमी एल सल नोटिस को कर्सी ಕಳಿಸ್ಕೊಟ್ಟಿದ್ದಾರೆ ಒಂದ ಸಲಿ ಮನ್ಸೂರ್ ಅವರಿಗೆ ಕುಂಡಿಸ್ಬಿಟ್ಟು ಮುಂದೆ ಮುಂದೆ ಮಾತಾಡಿದ್ದಾರೆ ಮಾತಾಡಿದ ಮೇಲೆ ಕಳಿಸ್ಕೊಟ್ಟಿದ್ದಾರೆ ಕಳಿಸ್ಕೊಟ್ಟಿದ್ದಾರೆ ಅಂದ್ರೆ ಏನಿಲ್ಲ ಅಂತ ಇಲ್ಲಂದ್ರೆ ಕಳಿಸಕ್ಕೆ ಸಾಧ್ಯನೇ ಇಲ್ಲ ಆ ಸಂದರ್ಭದಲ್ಲಿ ಸರ್ ಆ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಮಾಹಿತಿ ಕೊಟ್ಟಿದ್ರೆ ಈ ರೇಡ್ ಆಗ್ತಿರಲಿಲ್ಲ ಅನ್ನುವಂತದ್ದು ಅವಾಗ ಸರಿಯಾದ ಮಾಹಿತಿ ಕೊಡದಿದ್ದಾಗ ಹೆಚ್ಚಿನ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ಕೊಂಡು ರೇಡ್ ಮಾಡಿರ್ತಾರೆ ಸರ್ ಮಾಧ್ಯಮ ಸನಿತ್ರು ನೀವು ಮಾತು ಹೇಳಕ್ಕೆ ಬಸ್ತೀವಿ ನಮ್ಕಿಂತ ಹೆಚ್ಚಿಗೆ ಮಾಹಿತಿ ನಿಮಗೆ ಇರ್ತದೆ ಎಲ್ಲಾ ವಿಷಯದಲ್ಲಿ ಅವರಿಗೆ ರೈಟ್ಸ್ ಇದೆ ಇಡಿ ಅವರಿಗೆ ಸೆಂಟ್ರಲಿಂದ ಆ ರೀತಿ ಯಾರಿಗೂ ಬೇಕಾದರೂ ಕರ್ಸಿ ಮಾಡಬಹುದು ಇವರು ದೊಡ್ಡ ಹೆಸರು ಮಾಡ್ತಾ ಇದ್ದಾರೆ ನಮ್ಮ ಇದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅದಕ್ಕೆ ಏನು ಗಿಮಿಕ್ಸ್ ಇರಬಹುದು ಅಂತ ನಮ್ಮ ಅನಿಸಿಕೆ ಇಷ್ಟು ಹೇಳಕ್ ನಮಸ್ಕಾರ ಸರ್ ಪ್ರತಿಮಾ ಇದಿಷ್ಟು ಅಲ್ತಾಫ್ ಖಾನ್ ಹೇಳುವಂತದ್ದು ಅಂದ್ರೆ ಜಮೀರ್ ಅವರ ಅತ್ಯಂತ ಸರ್ ಜಮೀರ್ ಅಹ್ಮದ್ ಖಾನ್ ಅವರ ಆಪ್ತ ಅಲ್ತಾಫ್ ಖಾನ್ ಅವರು ಮಾತನಾಡಿದ್ರು ಇಷ್ಟೊತ್ತು ಯಾವುದೇ ಪ್ರಕರಣ ಇರಲಿ ತನಿಖೆ ಆಗ್ತಾ ಇದೆ ಏನಿದ್ರು ಸತ್ಯ ಹೊರ ಬರುತ್ತೆ ಯಾಕೆ ನಾವು ಅರ್ಜೆಂಟ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ ಅಲ್ತಾಫ್ ಖಾನ್ ಅವರು ಜಮೀರ್ ಅಹ್ಮದ್ ಖಾನ್ ಅವರ ಆಪ್ತರು ಮಾತನಾಡಿದ್ರು ಆ ತರ ನಾನು ನೋಡಿದ ಹಾಗೆ ಆ ತರದ ಯಾವ ವ್ಯವಹಾರಗಳು ಕೂಡ ಅಕ್ರಮ ವ್ಯವಹಾರಗಳನ್ನು ಕೂಡ ಅವರು ಮಾಡ್ತಾ ಇರಲಿಲ್ಲ ಅನ್ನೋ ಮಾತನ್ನ ಅಲ್ತಾಫ್ ಖಾನ್ ಅವರು ಅಂದ್ರೆ ಜಮೀರ್ ಅಹ್ಮದ್ ಖಾನ್ ಅವರ ಆಪ್ತ ಅಲ್ತಾಫ್ ಖಾನ್ ಅವರು ಹೇಳಿದ್ರು ಸತತವಾಗಿ 7 ಗಂಟೆಗಳಿಂದ ಇಡಿ ಪರಿಶೀಲನೆಯನ್ನ ನಡೆಸುತ್ತಾ ಇದೆ ಜಮೀರ್ ಅಹ್ಮದ್ ನಿವಾಸ ಸೇರಿ 6 ಸ್ಥಳಗಳಲ್ಲಿ ಪರಿಶೀಲನೆ ನಡೆಯತಾ ಇದೆ 6 ಸ್ಥಳಗಳಲ್ಲಿ ಪರಿಶೀಲನೆ ಆಗ್ತಾ ಇದೆ ಅವರ ನಿವಾಸ ಕಚೇರಿ ಬೇರೆ ಬೇರೆ ಆಫೀಸ್ಗಳು ಸ್ಥಳಕ್ಕೆ ಊಟ ತರಿಸಿಕೊಂಡಿದ್ದಾರೆ ಇಡಿ ಅಧಿಕಾರಿಗಳು ಅಲ್ಲೇ ಊಟವನ್ನ ತರಿಸಿಕೊಂಡಿದ್ದಾರೆ ಕೆಲಕಾಲ ಊಟದ ಬ್ರೇಕ್ ತೆಗೆದುಕೊಳ್ಳಿದ್ದಾರೆ ಅಧಿಕಾರಿಗಳು ಅದಾದ ನಂತರ ಮತ್ತೆ ತಮ್ಮ ಕರ್ತವ್ಯವನ್ನ ಮುಂದುವರಿಸುತ್ತಾರೆ ಊಟದ ನಂತರವೂ ಕೂಡ ವಿಚಾರಣೆ ಮತ್ತು ಪರಿಶೀಲನೆ ಮುಂದುವರಿಯಲಿದೆ ಶಾಸಕ ಜಮೀರ್ ಅಹ್ಮದ್ರಿಂದ ಮಾಹಿತಿಯನ್ನ ಅಧಿಕಾರಿಗಳು ಪಡೆಯತಾ ಇದ್ದಾರೆ 3 ನಿವಾಸ 1 ಫ್ಲಾಟ್ ಹಾಗೂ ಕಚೇರಿಗಳಲ್ಲಿ ಪರಿಶೀಲನೆ ನಡೆಸಲಾಗ್ತಾ ಇದೆ ದಾಖಲೆಗಳನ್ನು ಅಧಿಕಾರಿಗಳು ಪರಿಶೀಲನೆ ನಡೆಸುತ್ತಾ ಇದ್ದಾರೆ ಸತತ 7 ಗಂಟೆಗಳಿಂದ ಸತತವಾಗಿ ಇಡಿ ಪರಿಶೀಲನೆ ನಡೆಸುತ್ತಾ ಇದೆ ಬೆಳಗ್ಗೆಯಿಂದನೂ ಕೂಡ
ಜಮೀರ್ ಅಹಮದ್ ಖಾನ್ ಅವರಿಗೆ ಸೇರಿರುವಂತಹ ಮನೆಗಳು ಮತ್ತೆ ಕಚೇರಿಗಳು ಮೇಲೆ ದಾಳಿಯನ್ನ ನಡೆಸಿ ಅಧಿಕಾರಿಗಳು ಈಗಾಗಲೇ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ ಇಡಿ ಅಧಿಕಾರಿಗಳು ಎಲ್ಲ ಪೂರ್ವ ಸಿದ್ಧತೆಯನ್ನ ಮಾಡ್ಕೊಂಡೆ ದಾಳಿಯನ್ನ ನಡೆಸಿದ್ದಾರೆ ಪೂರ್ವ ಸಿದ್ಧತೆಯನ್ನ ಮಾಡ್ಕೊಂಡೆ ಈ ದಾಳಿ ನಡೆಸಿರುವಂತದ್ದು ಅಲ್ಲದೆ ಬಿಗಿ ಬಂದೋಬಸ್ತನ್ನ ಕೂಡ ಮನೆಯ ಸುತ್ತಮುತ್ತ ಹಾಕಲಾಗಿದೆ ಇನ್ನು ಸಂಬಂಧಪಟ್ಟ ಹಾಗೆ ಐಎಂಎ ಕೇಸ್ ಇರಬಹುದು ಹಣ ವರ್ಗಾವಣೆ ವಿದೇಶಿ ಹಣ ವರ್ಗಾವಣೆ ವಿದೇಶಕ್ಕೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಮೀನು ಮಾರಾಟ ಕಡಿಮೆ ಬೆಲೆಗೆ ಮಾರಾಟವನ್ನ ತೋರಿಸಿರುವಂತದ್ದು 8 ಕೋಟಿಗೆ ಮಾರಾಟ ಮಾಡಿ 92 ಕೋಟಿ 92 ಕೋಟಿ ಮಾರಾಟ ಮಾಡಿದರೂ ಕೂಡ 8 ಕೋಟಿಯ ಒಂದು ಲೆಕ್ಕವನ್ನ ತೋರಿಸ್ತಾ ಇರುವಂತದ್ದು ಇದೆಲ್ಲದರ ಬಗ್ಗೆಯೂ ಕೂಡ ತನಿಖೆಯನ್ನ ನಡೆಸುತ್ತಾ ಇದ್ದಾರೆ 2019 ರಲ್ಲೂ ಕೂಡ ಮೊದಲ ಬಾರಿಗೆ ಇಡಿ ಕರೆದು ವಿಚಾರಣೆಯನ್ನ ಕೂಡ ಮಾಡಿದ್ರು ಆ ಸಂದರ್ಭದಲ್ಲಿ ಇಲ್ಲ ನಾವೆಲ್ಲವೂ ಕೂಡ ಇಲ್ಲಿ ಕಾನೂನುಬದ್ಧವಾಗಿ ವ್ಯವಹಾರವನ್ನ ಮಾಡಿದ್ದೀವಿ ಅನ್ನೋದನ್ನ ಜಮೀರ್ ಅಹಮದ್ ಖಾನ್ ತೋರಿಸಿದ್ರು ಮತ್ತೆ ಎಲ್ಲ ವ್ಯವಹಾರಗಳು ಕೂಡ ನಂದು ಕಾನೂನುಬದ್ಧವಾಗಿ ನಡೆಯತಾ ಇದೆ ಅನ್ನೋ ವಿಚಾರಣೆ ವೇಳೆ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ರು ಆದರೆ ಎಲ್ಲೋ ಒಂದು ಕಡೆ ಇದು ಕಾನೂನುಬದ್ಧವಾಗಿಲ್ಲ ಅನ್ನೋದು ಗೊತ್ತಾಗಿದೆ ಜೊತೆಗೆ ಮನ್ಸೂರ್ ಅಲಿ ಖಾನ್ ಅವರ ವಿಚಾರಣೆ ವೇಳೆ ಕೂಡ 92 ಕೋಟಿ ಹಣವನ್ನ ನಾನು ಕೊಟ್ಟಿದ್ದೇನೆ ಈ ಜಮೀನಿಗೆ ಅನ್ನೋದರ ಬಗ್ಗೆ ಕೂಡ ಹೇಳಿದ್ದಾರೆ ಆ ಹಿನ್ನೆಲೆಯಲ್ಲಿ ಈಗ ಅವರ ಮನೆಯ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ ಈಗ ಇಡಿ ಅಧಿಕಾರಿಗಳು ಬೇರೆ ಬೇರೆ ಕಡೆಗಳಲ್ಲಿ ದಾಳಿ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು ಅಲ್ಲಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ ಊಟವನ್ನು ಅಲ್ಲಿಗೆ ತರಿಸ್ಕೊಂಡಿದ್ದಾರೆ ಅಲ್ಲೇ ಊಟವನ್ನು ಮಾಡ್ತಾರೆ ಒಂದು ಊಟದ ಬ್ರೇಕ್ನ ಬಳಿಕ ಮತ್ತೆ ಅಲ್ಲಿ ತಮ್ಮ ಕಾರ್ಯಚರಣೆಯನ್ನು ಮುಂದುವರಿಸುತ್ತಾರೆ ಜಮೀರ್ ಅಹಮದ್ ಖಾನ್ ಅವರು ಕೂಡ ಮನೆಯಲ್ಲೇ ಇದ್ದಾರೆ ಅವರ ಮಕ್ಕಳಿದ್ದಾರೆ ಮಿಸ್ಸಸ್ ಇದ್ದಾರೆ ಅವರೆಲ್ಲರನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ ಮತ್ತೆ ಈ ಜಮೀರಿಗೆ ಸಂಬಂಧಪಟ್ಟಂತ ದಾಖಲಾತಿಗಳು ಅವರ ಬ್ಯಾಂಕ್ ವ್ಯವಹಾರಗಳು ಶೇರ್ಗಳು ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ ಮತ್ತೆ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ ಎಷ್ಟು ಮಟ್ಟಿಗೆ ಇವೆಲ್ಲವೂ ಕೂಡ ವ್ಯವಹಾರ ನಡೆದಿದೆ ಕಾನೂನು ರೀತಿಯಲ್ಲೇ ನಡೆದಿದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಾರೆ